ಇದು SS ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಆರ್ಜೆ ಮಂಜು ಹಿರೋಳಿ. ಜನವರಿ 23ರಂದು ಕೊಟ್ನೂರು ಗ್ರಾಮದ ಲುಂಬಿನಿ ಉದ್ಯಾನವನದಲ್ಲಿ ಇರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅವಮಾನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾಮೀನು ಮೇಲೆ ಬಿಡುಗಡೆಯಾದ ಆರೋಪಿಗಳ ಮನೆಗೆ ನುಗ್ಗಿ ಥಳಿಸಿರುವುದನ್ನು ವಿರೋಧಿಸಿ ಇಂದು ವೀರಶೈವ ಲಿಂಗಾಯತ ಸಮುದಾಯದ ವತಿಯಿಂದ ಕೊಟ್ನೂರು ಡಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಮಿಂಚಿನ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಡಾಕ್ಟರ್ ಉಮೇಶ್ ಜಾಧವ್ ಅವರ ಆರೋಗ್ಯದಲ್ಲಿ ದಿಢೀರನೆ ಏರುಪೇರಾಗಿ ಅವರು ಕುಸಿದು ಬಿದ್ದಿದ್ದರು. ಈ ಸಂದರ್ಭದಲ್ಲಿ ಅವರನ್ನು ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಕೊಟ್ನೂರು ಡಿ ಸಮೀಪದ ಲುಂಬಿಣಿ ಉದ್ಯಾನದಲ್ಲಿ ಕಳೆದ ಜನವರಿ 23ರಂದು ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅಪಮಾನ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾಮೀನು ಮಂಜೂರಾದ ಆರೋಪಿಯ ಮನೆಗೆ ನುಗ್ಗಿ ಆತನ ಕುಟುಂಬದ ಸದಸ್ಯರನ್ನು ಕಿಡಿಗೇಡಿಗಳು ಥಳಿಸಿದ ಘಟನೆ ಖಂಡಿಸಿ ವೀರಶೈವ ಲಿಂಗಾಯತ ಸಮುದಾಯದ ಜನರು ಕಲಬುರಗಿಯ ರಾಷ್ಟ್ರೀಯ ಹೆದ್ದಾರಿ 218 ಮೇಲೆ ಮಿಂಚಿನ ಪ್ರತಿಭಟನೆ ನಡೆಸಿದರು. ಮಂಗಳವಾರ ಕಲಬುರಗಿಯ ನ್ಯಾಯಾಲಯ ಆರೋಪಿಗಳಾದ ಸಂಗಮೇಶ್, ಕಿರಣ್, ಹನುಮಂತ ಹಾಗೂ ಮನು ಎಂಬ ನಾಲ್ವರಿಗೆ ಜಾಮೀನು ಮಂಜೂರು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಆರೋಪಿಗಳು ಕಳೆದ ರಾತ್ರಿ ಕಲಬುರಗಿಯ ಕೇಂದ್ರ ಕಾರಾಗೃಹದಿಂದ ಬಿಡುಗಡೆಗೊಂಡಿದ್ದರು. ಇದೇ ವೇಳೆ ಮಂಗಳವಾರ ಮಧ್ಯರಾತ್ರಿ ಸುಮಾರು 12:50 ಆಸುಪಾಸಿನಲ್ಲಿ ಆರೋಪಿ ಸಂಗಮೇಶ್ ಮನೆಗೆ ನುಗ್ಗಿದ ಕೆಲವು ಯುವಕರು ಮನೆಯಲ್ಲಿದ್ದ ಸಂಗಮೇಶ್ ಸಹೋದರ ಅನಿಲ್ ಕುಮಾರ್, ಚಿಕ್ಕಪ್ಪ ಮಹದೇವಪ್ಪ, ತಾಯಿ ತಂಗೆಮ್ಮ ಅವರ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ಮನೆಯ ಮುಂಭಾಗದಲ್ಲಿ ನಿಂತಿದ್ದ ಒಂದು ಕಾರು, 4 ಬೈಕ್ಗಳನ್ನು ಜಖಂಗೊಳಿಸಿ ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಘಟನೆಯಲ್ಲಿ ತೀವ್ರವಾಗಿ ಗಾಯಗೊಂಡಿರುವ ಸಂಗಮೇಶ್ ಕುಟುಂಬದ ಎಲ್ಲರನ್ನು ಕಲಬುರಗಿಯ ಬಸವೇಶ್ವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಭರ್ತಿ ಮಾಡಲಾಗಿದ್ದು, ಈ ಘಟನೆ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದ್ದು, ಕೊಟ್ನೂರು ಡಿ ಸಮೀಪ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಸಮುದಾಯದ 100 ಯುವಕರು, ಮಹಿಳೆಯರು ಮಿಂಚಿನ ಪ್ರತಿಭಟನೆ ಕೈಗೊಂಡರು. ಮತ್ತೊಂದೆಡೆ ಬಾಬಾ ಸಾಹೇಬರ ಪುತ್ಥಳಿಗೆ ಅಪಮಾನ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನನ್ನ ಪತಿ ಬಂಧನಕ್ಕೆ ಒಳಪಟ್ಟು ವಿಚಾರಣೆ ಎದುರಿಸುತ್ತಿದ್ದಾರೆ. ಅವರು ತಪ್ಪು ಮಾಡಿರುವುದು ಸಾಬೀತಾಗಿ ಶಿಕ್ಷೆಯಾದರೆ ನಮ್ಮದು ಯಾವುದೇ ತಕರಾರು ಇಲ್ಲ. ಆದರೆ ನ್ಯಾಯಾಲಯದಿಂದ ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದಾರೆ ಎಂಬ ಕಾರಣಕ್ಕೆ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ ನಡೆಸುವುದು ಯಾವ ನ್ಯಾಯ? ನಮ್ಮ ಮನೆಗೆ ನುಗ್ಗಿ ಹೊಡೆದರೂ ಈವರೆಗೆ ಪೊಲೀಸರು ರಕ್ಷಣೆಗೆ ಮುಂದೆ ಬಂದಿಲ್ಲ ಎಂದು ಸಂಗಮೇಶ್ ಪತ್ನಿ ಪ್ರಿಯಾಂಕಾ ವಿಷಾದ ವ್ಯಕ್ತಪಡಿಸಿದರು. ಜೊತೆಗೆ ವೀರಶೈವ ಲಿಂಗಾಯತ ಸಮುದಾಯದ ಮಹಿಳೆಯರು ಪ್ರತಿಭಟನೆಯ ನೇತೃತ್ವ ವಹಿಸಿದ್ದರಿಂದ ಕಲಬುರಗಿ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ವಾಹನಗಳ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು. ಹೀಗಾಗಿ ಪೊಲೀಸ್ ಕಮಿಷನರ್ ಆರ್ ಚೇತನ್ ನೇತೃತ್ವದಲ್ಲಿ ಸ್ಥಳಕ್ಕೆ ಧಾವಿಸಿದ
ಪೊಲೀಸ್ ಅಧಿಕಾರಿಗಳು ಸಮಾಧಾನ ಆಶ್ರಮದ ಎದುರಿನ ನಾಗನಹಳ್ಳಿ ರಸ್ತೆಯ ಮೂಲಕ ವಾಹನಗಳ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕಾಯಿತು. ಆದಾಗ್ಯೂ ಕೊಟ್ನೂರು ಸಮೀಪದ ಜೇವರ್ಗಿ ರಸ್ತೆಯಲ್ಲಿ ಸುಮಾರು 2 ಕಿಲೋಮೀಟರ್ ವರೆಗೆ ವಾಹನಗಳ ದಟ್ಟಣೆ ಏರ್ಪಟ್ಟು ಪ್ರಯಾಣಿಕರು ಪರದಾಡಬೇಕಾಯಿತು. ಈ ಎಲ್ಲ ವಿದ್ಯಮಾನಗಳ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಕುಳಿತು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಹಲ್ಲೆಕೋರರನ್ನು ಬಂಧಿಸುವ ಭರವಸೆ ನೀಡುವವರೆಗೆ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದರಲ್ಲದೆ ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದರು. ಬೆಳಿಗ್ಗೆ ಪ್ರತಿಭಟನೆ ಆರಂಭಗೊಳ್ಳುತ್ತಿದ್ದಂತೆ ಕಲಬುರಗಿ ನಗರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಚುರುಕುಗುಟ್ಟುತ್ತಿದ್ದ ಬಿಸಿಲಿನಲ್ಲೇ ಪ್ರತಿಭಟನೆ ಮುಂದುವರಿಸಿದರು. ಪೊಲೀಸ್ ಕಮಿಷನರ್ ಆರ್ ಚೇತನ್ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಲು ಯತ್ನಿಸಿದರಾದರೂ ಪ್ರತಿಭಟನಾಕಾರರು ಓಲೈಕೆಗೆ ಸೊಪ್ಪು ಹಾಕದೆ ಪ್ರತಿಭಟನೆ ಮುಂದುವರಿಸಿದರು. ಈ ವೇಳೆ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಮತ್ತು ಪೊಲೀಸ್ ಕಮಿಷನರ್ ಚೇತನ್ ಅವರೊಂದಿಗೆ ಪ್ರತಿಭಟನಾಕಾರರು ತೀವ್ರ ಮಾತಿನ ಚಕಮಕಿ ನಡೆಸಿದರು. ಏತನ್ಮಧ್ಯೆ ಘಟನಾ ಸ್ಥಳಕ್ಕೆ ಆಗಮಿಸಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕಲಬುರಗಿಯ ಜಿಲ್ಲಾಧ್ಯಕ್ಷರಾದ ಶರಣು ಮೋದಿ ಅವರನ್ನು ಸುತ್ತುವರೆದ ಪ್ರತಿಭಟನಾಕಾರರು ವೀರಶೈವ ಲಿಂಗಾಯತ ಸಮುದಾಯದ ವ್ಯಕ್ತಿಗಳ ಮೇಲೆ ಪದೇ ಪದೇ ದಾಳಿ ನಡೆಯುತ್ತಿದ್ದರೂ ಯಾವುದೇ ಸಕಾರಾತ್ಮಕ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಮಧ್ಯೆ ಪ್ರತಿಭಟನಾಕಾರರನ್ನು ಸಮಾಧಾನ ಪಡಿಸಲು ಯತ್ನಿಸಿದ ಶರಣು ಮೋದಿ ಸಮುದಾಯದ ಹಿತ ಕಾಪಾಡುವುದರ ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿ ಸರ್ಕಾರದ ಮೇಲೆ ಒತ್ತಡ ಹೇರುವುದಾಗಿ ಭರವಸೆ ನೀಡಿದರು. ಕೋಟ್ನೂರು ಡಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ವೀರಶೈವ ಲಿಂಗಾಯತ ಸಮುದಾಯದ ವತಿಯಿಂದ ನಡೆಯುತ್ತಿದ್ದ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಇದ್ದಕ್ಕಿದ್ದಂತೆ ಅಸ್ವಸ್ಥಗೊಂಡು ಕುಸಿದು ಬಿದ್ದ ಘಟನೆ ನಡೆಯಿತು. ಪ್ರತಿಭಟನಾ ನಿರತ ಜನರನ್ನು ಓಲೈಸಲು ಸ್ಥಳಕ್ಕೆ ಆಗಮಿಸಿದ ಕೆಲವೇ ಕ್ಷಣಗಳಲ್ಲಿ ಕುಸಿದು ಬಿದ್ದ ಜಾಧವ್ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯಲು ತಕ್ಷಣ ಸ್ಥಳಕ್ಕೆ ಆಗಮಿಸಿದ 108 ಆಂಬ್ಯುಲೆನ್ಸ್ನಲ್ಲಿಯೇ ಜಾಧವ್ ಅವರಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಲಾಯಿತು. ನಂತರ ಅವರನ್ನು ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಿಸಿಲಿನ ಝಳ ಮತ್ತು ರಕ್ತದಲ್ಲಿ ಸಕ್ಕರೆ ಅಂಶ ತೀವ್ರವಾಗಿ ಕುಸಿದ ಕಾರಣಕ್ಕಾಗಿ ಅಸ್ವಸ್ಥರಾಗಿರುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್, ಬಿಜೆಪಿ ನಗರ ಜಿಲ್ಲಾಧ್ಯಕ್ಷರಾದ ಚಂದು ಪಾಟೀಲ್, ಮಾಜಿ ನಗರ ಜಿಲ್ಲಾಧ್ಯಕ್ಷರಾದ ಸಿದ್ದಾಜಿ ಪಾಟೀಲ್ ಆಸ್ಪತ್ರೆಗೆ ಭೇಟಿ ನೀಡಿ ಡಾಕ್ಟರ್ ಉಮೇಶ್ ಜಾಧವ್ ಅವರ ಆರೋಗ್ಯ ಸ್ಥಿತಿಯನ್ನು ವಿಚಾರಿಸಿದರು. ಬಸವ ಪ್ರಕಾಶನ ಕಲಬುರಗಿಯ ಸಂಸ್ಥಾಪಕರಾದ ಲಿಂಗೈಕ್ಯ ಬಸಮ್ಮ ಬಕೋನೇಕ್ರವರ 11ನೆಯ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ ಪ್ರದೇಶದಲ್ಲಿ ಇರುವ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ರಾಜ್ಯ ಮಟ್ಟದ ಬಸವ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಸವ ಪ್ರಕಾಶನ ಕಲಬುರಗಿಯ ಸಂಸ್ಥಾಪಕರಾದ ಲಿಂಗೈಕ್ಯ ಬಸಮ್ಮ ಬಕೋನೇಕ್ರವರ 11ನೆಯ ಪುಣ್ಯ ಸ್ಮರಣೋತ್ಸವದ ನಿಮಿತ್ತ ರಾಜ್ಯ ಮಟ್ಟದ ಬಸವ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಕಾಯಕ ದಿನಾಚರಣೆ ಕಾರ್ಯಕ್ರಮವು ಬುಧವಾರ ದಿನಾಂಕ 1 ಮೇ 2024 ಬೆಳಿಗ್ಗೆ 10:30 ಕಲಬುರಗಿ ನಗರದ ಸೂಪರ್ ಮಾರ್ಕೆಟ್ನಲ್ಲಿ ಇರುವ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ಜರುಗಿತು. ಈ ಸಮಾರಂಭದಲ್ಲಿ ಪ್ರಶಸ್ತಿ ಪುರಸ್ಕೃತರಾಗಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಅಂತಾರಾಷ್ಟ್ರೀಯ ಲಿಂಗಾಯತ ಧರ್ಮ ಕೇಂದ್ರದ ಅಧ್ಯಕ್ಷರಾದ ಪೂಜ್ಯಶ್ರೀ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಆಗಮಿಸಿದ್ದರು. ವಿಶೇಷ ಉಪನ್ಯಾಸ ನೀಡಲು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿಯ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಿವಗಂಗಾರುಮ್ಮ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ಸಿದ್ದಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ ಕಲಬುರಗಿಯ ಬಸವರಾಜ್ ಗೋ ಕೊನೆಕ್ ವಹಿಸಿದ್ದರು.
ಈ ಸಮಾರಂಭದಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಪ್ರಕಾಶನ ಕಲಬುರಗಿಯ ಸಿದ್ದಲಿಂಗ ಬ ಕೋನೆಕ್, ಬಸವ ಪ್ರಕಾಶನ ಕಲಬುರಗಿಯ ಶರಣಬಸವ ಕೋನೆಕ್ ಸೇರಿದಂತೆ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಉಪಸ್ಥಿತರಿದ್ದರು. ಧರ್ಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಹಿಂದೆ ಹರಳಯ್ಯ ಪೀಠದ ಪೀಠಾಧ್ಯಕ್ಷರು ಕೂಡ ಆಗಿದ್ದರು. ಅದರ ಜೊತೆಗೆ ಅಕ್ಕಮಹಾದೇವಿಯ ಪದವಿ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿಯೂ ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮುಕ್ತಾಯಕ್ಕವರ ಕುರಿತು PhD ಮಹಾಪ್ರಬಂಧವನ್ನು ರಚಿಸಿ ಮುಕ್ತಾಯಕ್ಕನವರ ಇಡೀ ಜೀವನ, ಅವರ ಸಾಧನೆ, ಅವರ ವಚನಗಳಲ್ಲಿರ್ತಕ್ಕಂಥ ಅನೇಕ ಆಶಯಗಳನ್ನು ಅವರು ತಮ್ಮ ಸಂಶೋಧನೆಯ ಅಧ್ಯಯನದ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಇಂಥವರನ್ನು ಈ ಒಂದು ಶ್ರೀ ಸಿದ್ದಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ ಸಂಸ್ಥೆಯ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತಿನ ವಿಶೇಷ ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಭಾಗದ ವೈಚಾರಿಕ ಚಿಂತಕರು ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಆಗಿರುವಂತಹ ಡಾಕ್ಟರ್ ಶಿವಗಂಗಾ ರುಮ್ಮಾ ಅವರು ಈ ನಾಡು ಕಂಡಿರತಕ್ಕಂಥ ಅಪರೂಪದ ಚಿಂತಕಿ. ಅವರು ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಎನ್ನುವಂಥ ವಿಷಯವನ್ನು ಆಯ್ದುಕೊಂಡು ತೌಲನಿಕವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿ PhD ಮಹಾಪ್ರಬಂಧವನ್ನು ಪಡೆದುಕೊಂಡಿದ್ದಾರೆ. ಅದರ ಜೊತೆಗೆ ವಚನ ಸಾಹಿತ್ಯ ಮತ್ತು ವೈಚಾರಿಕತೆ, ಬೀದರ್ ಜಿಲ್ಲೆಯ ಆಹಾರ ಪದ್ಧತಿಗಳನ್ನು ಕುರಿತು ಅನೇಕ ಪುಸ್ತಕಗಳನ್ನು ರಚನೆಯನ್ನು ಮಾಡಿರ್ತಕ್ಕಂಥ ಮತ್ತು ಕಾರ್ಮಿಕರ ಇವತ್ತಿನ ದಿನಾಚರಣೆಯ ಸಂದರ್ಭದಲ್ಲಿ ಕಾರ್ಮಿಕರ ತತ್ವಗಳು ಬಸವಣ್ಣನವರು ಮತ್ತು ಕಾರ್ಲ್ ಮಾರ್ಕ್ಸ್ಗಳಲ್ಲಿ ಇರತಕ್ಕಂಥ ವಿಚಾರಗಳನ್ನು ಅನೇಕ ಕಡೆಗೆ ಅವರು ಅತ್ಯಂತ ಮೌಲಿಕವಾಗಿರ್ತಕ್ಕಂಥ ಭಾಷಣವನ್ನು ಕೂಡ ಅವರು ಮಾಡಿದ್ದಾರೆ. ಇಂಥವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಈ ಪ್ರಕಾಶನ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ
ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂಥ ಶ್ರೀ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಮತ್ತು ಪ್ರಕಾಶನ ಸಂಸ್ಥೆಯ ಸಂಸ್ಥಾಪಕರು, ಪುಸ್ತಕೋದ್ಯಮಿಗಳು ಮತ್ತು ಈ ಭಾಗದಲ್ಲಿ ಅನೇಕ ಯುವ ಲೇಖಕರಿಗೆ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ಹೊಸ ಹೊಸ ಮತ್ತು ಪ್ರಥಮ ಲೇಖಕರನ್ನು ಗುರುತಿಸಿ ಅವರಿಗೆ ಲೇಖಕರನ್ನಾಗಿ ರೂಪಿಸುವಲ್ಲಿ ಮತ್ತು ಗುಲ್ಬರ್ಗ ವಿಶ್ವವಿದ್ಯಾಲಯದ ವಿಷಯ ಪರಿಣಿತರಾಗಿರ್ತಕ್ಕಂಥ ಪ್ರಾಧ್ಯಾಪಕರನ್ನು ಗುರುತಿಸಿ ಅವರಿಗೆ ಪುಸ್ತಕವನ್ನು ಬರೆಯಲಿಕ್ಕೆ ಹಚ್ಚಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಕೋನೇಕ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಲಹಾ ಸಮಿತಿಯ ಸದಸ್ಯರು ಮತ್ತು ಸಾಹಿತಿಗಳಾಗಿರುವಂಥ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಸಲಹಾ ಸಮಿತಿಯ ಸದಸ್ಯರಿಗೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಧರ್ಮಗುರು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಶ್ವಗುರು ಬಸವ ತಂದೆಯನ್ನು ರಣಮಂದಿರದಲ್ಲಿ ಧ್ಯಾನಿಸುತ್ತಾ ಇವತ್ತಿನ ಕಾರ್ಯಕ್ರಮ ಬಸವ ಪ್ರಕಾಶನ ಕಲಬುರಗಿ ಸಂಸ್ಥಾಪಕರು ಲಿಂಗೈಕ್ಯ ಬಸಮ್ಮ ಕೊನೇಕ್ರವರ 11ನೆಯ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ತಮ್ಮ ಅನುಭವವನ್ನು ಬಹಳ ಮಾರ್ಮಿಕವಾಗಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಬಸಮ್ಮ ತಾಯಿಯವರ ವ್ಯಕ್ತಿತ್ವದ ಜೊತೆ ಜೊತೆಗೆ ತಾಯಂದಿರ ವ್ಯಕ್ತಿತ್ವ ಹೇಗಿರಬೇಕು, ಶರಣರ ದೃಷ್ಟಿಯಲ್ಲಿ ಸ್ತ್ರೀ ಸ್ಥಾನಮಾನ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ವ್ಯಕ್ತಪಡಿಸತಕ್ಕಂಥ, ಈಗಾಗಲೇ ಅವ್ರು ಹೇಳಿದರು ಶಿವಗಂಗಾ ಎಲ್ಲರ ಕಾರ್ಯಕ್ರಮ ನಾವು ಭೇಟಿಯಾದೆವು ಅಂದ್ರೆ ನನಗೆ 89-90 PGಯಲ್ಲಿ ನಾವಿಬ್ಬರು ಕ್ಲಾಸ್ಮೇಟು, ಆ ಒಂದೆಲ್ಲ ದೃಶ್ಯಗಳು ನೆನಪಾಗ್ಬಿಡ್ತಾವ್ರಿ. ಎಲ್ಲ ಓಡಾಡಿದ್ದು ಕ್ಲಾಸ್ ರೂಮು ರೂಮು ಎಲ್ಲನೇ, ಅಂಥ ಒಂದು ನೆನಪುಗಳನ್ನು ನಾವಿಬ್ಬರು ಸೇರಿದಾಗ ನಮಗಾಗ್ತದೆ ಅಂಥ ಗೆಳತಿ ಡಾಕ್ಟರ್ ಶಿವಗಂಗಾ ರೂಮ್ ಅವರಲ್ಲಿ ತಮ್ಮೆಲ್ಲರ ಪರವಾಗಿ ಅನಂತ ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಬಸವರಾಜ್ ಕೊನೇಕ್ ಅವ್ರದ್ದು ನನಗಷ್ಟು ಪರಿಚಯ ಇರಲಿಲ್ಲರಿ, ಈಗನೂ ಅಷ್ಟು ಪರಿಚಯ ಇರಲಿಲ್ಲ. ನಮ್ಮ ಶಿವರಾಜ್ ಪಾಟೀಲ್ ಅಣ್ಣವ್ರು ಹೇಳಿದಾಗ ನನಗೆಲ್ಲನೇ ಗಮನಕ್ಕೆ ಬಂತು. ಅದರಲ್ಲಿ ವಿಶೇಷವಾಗಿ ಅವರು ಸುಮಾರು 3,000 ಮೇಲ್ಪಟ್ಟು ಅವರ ಪ್ರಕಾಶನದಿಂದ ಪುಸ್ತಕಗಳು ಹೊರಗೆ ತಂದಿದ್ದಾರೆ. ಅದರಲ್ಲಿ ನಂದು ಒಂದು ಪುಸ್ತಕ ಇದೆ, ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಿಂದ ಹೊಸಗನ್ನಡ ಕಾವ್ಯ ಸಂಚಯ ಅಂತ. ಅವಾಗ ನಾವೆಲ್ಲ ಬರ್ಕೊಟ್ಟಿವಿ, ಯೂನಿವರ್ಸಿಟಿದವ್ರು ಇವರಿಗೆಲ್ಲ ಗುತ್ತಿ ಕೊಟ್ಟಿದ್ರು, ಅವ್ರು ಪ್ರಕಟ ಮಾಡಿದ್ರು, ಮುಗಿತು, ನಾವು ಅದ್ರ ಬಗ್ಗೆ ಏನು ತಲೆ ಕೊಡಿಸ್ಕೊಂಡಿಲ್ಲ. ಆದರೆ ಅವರೇ ಫೋನ್ ಮಾಡಿ ಅವ್ರಿಗೆ ನಾನು ಗುರುತಿಡಿ ಹುಡಿತಿದ್ದಿಲ್ಲರಿ, ಕಾಲೇಜ್ಗೆ ಬಂದು 10,000 ರೂಪಾಯಿ ಅದರ ರೆಮೆಂಡೇಷನ್ ಕೊಟ್ಟು ಅವ್ರು ಹೋಗಿದ್ದಾರೆ. ನನಗೇನು ಗೊತ್ತಿಲ್ಲ, ಅದು ಕೊಡ್ತಾರಂತೂ ನನಗೆ ಗೊತ್ತಿದ್ದಿಲ್ಲರಿ. ಆದರೆ ಅಷ್ಟೊಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ನಾನು ಯಾರಲ್ಲಿ ಕಾಣ್ತಾ ಇದ್ದೀನಿ ಅಂದರೆ ಬಸವರಾಜ್ ಕೊನೇಕ್ ಅಣ್ಣನವರಲ್ಲಿ ಕಾಣ್ತಾ ಇದ್ದೀವಿ. ಅವರಿಗೂ ಕೂಡ ನಾನು ಅನಂತ ಅನಂತ ಶರಣಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಶಿವರಾಜ್ ಪಾಟೀಲ್ ಅಣ್ಣವ್ರು ಹೇಳಿದರು ಅವ್ರದ್ದು ನಮ್ಮದು ಸಂಬಂಧ ಅಂದರೆ, ನನಗೆ ಯಾವಾಗಲೂ ಎಲ್ಲರೂ ಕೇಳ್ತಿರ್ತಾರೆ ಏನಂದರೆ ನೀವು ಈ ಕ್ಷೇತ್ರಕ್ಕೆ ಬಂದಿದ್ದು ಯಾವಾಗ ಅಂತ ತಿಳ್ಕೊಂಡು. ಅವಾಗ ನಾನು ಕೂಡ ವಿಚಾರ ಮಾಡ್ತೀನಿ ರೀ, ಯಾವಾಗ ಬಂದ ನಾನು ಅಂತ ತಿಳ್ಕೊಂಡು. ಯಾಕಂದ್ರೆ ಹುಟ್ಟಿನ ಹಿಡ್ಕೊಂಡು ನಮ್ಮ ಒಂದು ಹಾರಿಗೇರಿಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮಗಳನ್ನು ಮಾಡುವಾಗ ಅಲ್ಲಿ ಭಾಳ ಬೀದರ್ದ ಹಾರಿಗೇರಿ ಅಂತಂದರೆ ಬಸವ ಜಯಂತಿ ಪ್ರಸಿದ್ಧರಿ. ಅಲ್ಲೆಲ್ಲ ಹೊರಗೆ ಹೋಗಿರ್ತಕ್ಕಂಥ ಹೆಣ್ಮಕ್ಕಳು ಅಲ್ಲಿ ಪಂಚಮಿಗೆ ಬರೋಂಗಿಲ್ಲ, ಬಸವ ಜಯಂತಿಗೆ ಬಂದುಬಿಡ್ತಾರೆ ತವ್ರ ಮನೆಗೆ. ಅಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ನಾಟಕ ಉತ್ಸವ ಅವೆಲ್ಲ
ಬಸವಣ್ಣವ್ರ ಪಲ್ಲಕ್ಕಿ ನಡೀತಕ್ಕಂಥದ್ದು, ಅದರಲ್ಲಿ ನಾವೆಲ್ಲ ವಚನ ನೃತ್ಯಗಳನ್ನು ಮಾಡ್ತಕ್ಕಂಥ ಒಂದು ಪ್ರಭಾವ ನಮ್ಮ ಮೇಲೆ ಆಗಿರ್ತಕ್ಕಂಥದ್ದು. ಆವಾಗಲಿಂದ ಸುಮಾರು ಚಿಕ್ಕವರಿರುವಾಗಲೂ ಕೂಡ ವಚನ ಪಠಣ ಕಾಂಪಿಟೇಷನ್ದ ಭಾಗವಹಿಸೋದು, ಆಮೇಲೆ ಲಿಂಗಾನಂದಪ್ಪಜಿ ಮಾತಾಜಿಯವರ ಒಂದು ಪ್ರವಚನಗಳನ್ನು ಕೇಳಿ ಸುಮಾರು ನನಗನ್ನಿಸ್ತದೆ 15-16 ವಯಸ್ಸಿನಿಂದಲೇ ನಾವು ಈ ಒಂದು ರಾಷ್ಟ್ರೀಯ ಬಸವ ದಳದ ಸಂಘಟನೆಗೆ ಆಗಮಿಸಿ ಇದರ ಒಂದು ಪ್ರಭಾವದಲ್ಲಿ ಬೆಳೆದವರು. ಆವಾಗಲಿಂದನೂ ಕೂಡ ಅಣ್ಣವರು ಒಂದು ಪರಿಚಯ. ಅವರು ನನಗನ್ನಿಸ್ತದೆ ಇವತ್ತು ಅವರ ಸಂಚಾಲನೆ ಜೊತೆ ಜೊತೆಗೆ ಒಳ್ಳೊಳ್ಳೆ ಅನುಭವವನ್ನು ಅವರು ವ್ಯಕ್ತಪಡಿಸಿದ್ರು. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಅನಂತ ಅನಂತ ಶರಣ ಶರಣಾರ್ಥಿಯನ್ನು ಸಲ್ಲಿಸ್ತಾ ಇದ್ದೀನಿ. ಬಸವನಾಮಗಳನ್ನೇ ಕೂಡಿಕೊಂಡಿರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಬಸವಾದಿ ಶರಣರ ಪ್ರೀತಿ ವಿಶ್ವಾಸಕ್ಕೆ ಅವರ ಕರುಣೆ ಕೃಪಾ ಕಟಾಕ್ಷಕ್ಕೆ ಒಳಗಾದಂಥ ಕುಟುಂಬ ಅಂತ ಹೇಳಬೇಕು. ಈ ಕುಟುಂಬದ ಮೂಲ ದೇಹ ಬಸವಾದಿ ಶರಣರ ತತ್ವದ ಕಾಯಕ ಸಿದ್ಧಾಂತ. ಬಹುಶಃ ಅವ್ರ ಮನೆಯೊಳಗೆ ಯಾರೂ ಸುಮ್ಮನೆ ಇರೋದಿಲ್ಲ, ಎಲ್ಲರೂ ಕಾಯಕದ ಮೇಲೆ ಇದ್ದಾರೆ. ಕಾಯಕವಿಲ್ಲದ ಕುಟುಂಬವೇ ಅಲ್ಲ ಅವರದು. ಮಗ, ಸೊಸೆಯಂದಿರು, ಅವರು, ಅವ್ರ ಮನೆಯವರು ಎಲ್ಲರೂ ಕಾಯಕ ಜೀವಿಗಳು. ಬಸವಣ್ಣನವರ ಕಾಯಕ ಸಿದ್ಧಾಂತವನ್ನು ಬದುಕಿನಲ್ಲಿ ಕುಟುಂಬದಲ್ಲಿ ಅಳವಡಿಸಿಕೊಂಡ ಕುಟುಂಬ ಕಲಬುರಗಿಯಲ್ಲಿ ಯಾವುದಾದರೂ ಇದೆ ಅಂದರೆ ಅದು ಬಸವರಾಜ ಕೊನೆಕವರ ಕುಟುಂಬ ಅಂತ ಹೇಳಬೇಕು. ಬೆಳಗ್ಗೆ 6 ಗಂಟೆಗೆ ಕೊನೆಕವರ ಕಾಯಕ ಪ್ರಾರಂಭವಾದರೆ ರಾತ್ರಿ 11 ಗಂಟೆಯವರೆಗೆ ನಿರಂತರವಾಗಿ ನಡೀತದೆ. ಆ ದುಡಿಮೆಯ ಉತ್ಸಾಹ ಮತ್ತು ಆ ಕಾಯಕ ಪ್ರೀತಿ, ದೇವರು ಅವ್ರಿಗೆ ಎಲ್ಲಿಂದ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಹೆಸರು ಬಸವರಾಜ, ಬಸವ ತತ್ವ, ಬಸವ ಸಿದ್ಧಾಂತ. ಆ ಕಾಯಕ ಕೊನೆ ಉಸಿರು ಇರುವವರೆಗೆ ಮಾಡಬೇಕು ಅನ್ನೋದು ನನ್ನ ಧ್ಯೇಯ ಅಂತ ಹೇಳ್ತಾರೆ. ಮೊದಲು ನನಗೆ ತಮಾಷೆಯಾಗಿ ಹೇಳ್ತಿದ್ರು, 60 ವರ್ಷ ಆದಮೇಲೆ ಮಕ್ಕಳಿಗೆ ಜವಾಬ್ದಾರಿ ಕೊಟ್ಟು ವೈಜಾಪುರ ತೋಟದಲ್ಲಿ ಮನೆ ಮಾಡಿಕೊಂಡಿದ್ದು ಸುಮ್ಮನೆ ಎಲ್ಲ ಶರಣರ ಸೇವೆಯನ್ನು ಮಾಡ್ಕೊತಿರ್ತೀನಿ ಅಂತಿದ್ರು. ಈಗ ಅವರಿಗೆ 70 ವರ್ಷ ಆಗಿದೆ ವಯಸ್ಸು. 10 ವರ್ಷದಿಂದ ಇನ್ನೂ ಯಾವಾಗ ಹೋಗ್ತೀರಿ ನೀವು ವೈಜಾಪುರ ತೋಟಕ್ಕಂದ್ರೆ? ಮತ್ತಿಷ್ಟು ಬಿಗಿಯಾಗಿ ಕಾಯಕದಲ್ಲಿ ನಿರತರಾಗಿದ್ದಾರೆ ಹೊರತು ಹೋಗಿ ಬಿಡುವಿನ ಸಮಯ ಅಲ್ಲಿ ಕಳೆಯೋದಿಲ್ಲ. ಮತ್ತು ಮಧ್ಯಾಹ್ನದಲ್ಲಿ ಮಲಗಿಕೊಂಡಿದ್ದು ನಾನು ನೋಡೇ ಇಲ್ಲ. ಇರುವೆ ಮಲಗಿಕೊಂಡಿದ್ದು, ಕೂತಿದ್ದು, ವಿಶ್ರಾಂತಿ ಪಡೆದಿದ್ದು ಹೆಣ್ಣು ಗಮನಿಸಲಂಗ ಕೊನೆಗೆ ಒಂದಲ್ಲ ಒಂದು ಕಾಯಕದಲ್ಲಿ ನಿರತರಾಗಿರ್ತಾರೆ. ಅಷ್ಟೊಂದು ಕಾಯಕ ಪ್ರೇಮ. ರಜೆ ಇದ್ದ ದಿವಸ ಆದರೂ ಸುಮ್ಮನೆ ಮಧ್ಯಾಹ್ನದಲ್ಲಿ 1 ತಾಸು 2 ತಾಸು ವಿಶ್ರಾಂತಿ ತೊಗೊಳ್ರಿ ಅಂದರೂ ತಗೊಳ್ಳೋದಿಲ್ಲ. ಬಹುಶಃ 2-3 ಸಂದರ್ಭದಲ್ಲಿ, ಒಂದು ಎಲ್ಲಿಯಾದರೂ ಬಿದ್ದು ಅಪಘಾತ ಆದರೆ ವಿಶ್ರಾಂತಿ ತೊಗೋಬೇಕು, ಇಲ್ಲಾಂದರೆ ಆಸ್ಪತ್ರೆಗೆ ದಾಖಲಾದರೆ ವಿಶ್ರಾಂತಿ ತೊಗೋಬೇಕು, ಇಲ್ಲ ಹೊರಗೆ ಸ್ಟ್ರೈಕ್ ಆಯಿತು ಅಥವಾ ಕೊರೋನಾ ಬಂದರೆ ವಿಶ್ರಾಂತಿ ತೊಗೋ. ಇದು ಬಿಟ್ಟರೆ ಅವರಿಗೆ ವಿಶ್ರಾಂತಿ ಅನ್ನೋದು ಬೇರೆ ಸಮಯದಲ್ಲಿ ಸಿಕ್ಕಿಲ್ಲ, ಸಿಗೋಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಕಾಯಕ ಜೀವಿಗಳು. ಅವರ ಮನೆಯವರನ್ನು ಇವತ್ತು ನಾವು ಯಾಕೆ ಸ್ಮರಿಸಿಕೊಳ್ಳಬೇಕು ಅನ್ನುವಂಥದ್ದು ಭಾಳ ಮುಖ್ಯವಾದದ್ದು. ಭಾಳ ಜನ ಬಸವರಾಜ ಕೊನೆಕವರು ತಮ್ಮ ಧರ್ಮಪತ್ನಿಯ ಪುಣ್ಯಸ್ಮರಣೆಯನ್ನು ಮಾಡ್ತಾರೆ, ಎಲ್ಲರೂ ತಂದೆ ತಾಯಿದು ಮಾಡಿದ್ರು ಹೆಂಡತಿದು ಯಾಕೆ ಮಾಡ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ಅವರಲ್ಲಿರುವಂಥ ಒಂದು ತತ್ವ ಸಿದ್ಧಾಂತ ಏನು ಅಂತ ಅರ್ಥ ಮಾಡಿಕೊಂಡಾಗ ಹೌದಪ್ಪ ಇದು ಆಚರಣೆ ಮಾಡುವುದು ಭಾಳ ಅರ್ಥಪೂರ್ಣ ಮತ್ತು ಮೌಲಿಕ ಅಂತ ನಿಮಗೆ ಅನ್ನಿಸ್ತದೆ. ಏನು ಅಂತ ಕೇಳಿದರೆ ಬಸಮ್ಮನವರು ಏನು ಮಾಡಿದರು ಅನ್ನುವಂಥದ್ದು ನಿಮಗೆ ಕೆಲವು ವಿಷಯಗಳನ್ನು ಗಮನಕ್ಕೆ ತರ್ತೀನಿ. ಯಾಕಂದರೆ ಅವರ ಕುಟುಂಬಕ್ಕೆ ಆಪ್ತ ಮತ್ತು ಭಾಳ ಸಮೀಪದಿಂದ 30 ವರ್ಷಗಳಿಂದ ಸಂಪರ್ಕದಲ್ಲಿರುವುದರಿಂದ ಬಸವರಾಜ ಕೊನೆಕವರು ಷಷ್ಠಬ್ದಿ ಬಸವ ಸಿರಿ ಪುಸ್ತಕ ತರುವಾಗ ಒಂದು ಲೇಖನ ಬರೆಯುವಂಥ ಸಂದರ್ಭದಲ್ಲಿ ಮಗಳು ಡಾಕ್ಟರ್ ಸರೋಜಾ ಬಿರಾದಾರ್ ಅವರಿಗೆ ಒಂದು ಪ್ರಶ್ನೆ ಕೇಳಿದೆ, ನಿಮಗೆ ಅಪ್ಪನ ಮೇಲೆ ಪ್ರೀತಿನಾ ಅಮ್ಮನ ಮೇಲೆ ಪ್ರೀತಿನಾ ಅಂತ. ಆವಾಗ ಅವರು ಭಾಳ ಚಂದ ಹೇಳಿದರು, ನಮ್ಮಪ್ಪ ದುಡ್ಡು ಗಳಿಸಿದರು, ಫೀಸ್ ಕಟ್ಟಿದರು, ನಮಗೆಲ್ಲ ಓದಲಿಕ್ಕೆ ಬರಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಆದರೆ ನಮ್ಮಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಹೇಗೆ ಬಾಳಬೇಕು ಅನ್ನುವ ಶರಣ ಸಂಸ್ಕೃತಿ, ಸಂಸ್ಕಾರ, ಪ್ರೀತಿ ಮತ್ತು ವಿದ್ಯಾಭ್ಯಾಸ ಮಾಡಲಿಕ್ಕೆ ಪ್ರೇರಣೆ ಕೊಟ್ಟವರು ಅವರು.
ತಂದೆ ಕರ್ತವ್ಯ ತಂದೆ ಮಾಡಿದ್ದಾರೆ, ತಾಯಿ ಕರ್ತವ್ಯ ತಾಯಿ ಮಾಡಿದ್ದಾರೆ. ಅವರಿಬ್ಬರು ಚೆನ್ನಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿರುವುದರಿಂದ ನಮ್ಮಕ್ಕ ಇಂಜಿನಿಯರ್ ಆದಳು, ನಾನು ಡಾಕ್ಟರ್ ಆದೆ, ಒಬ್ಬ ಅಣ್ಣ ಬಿಸ್ನೆಸ್ ಮ್ಯಾನ್ ಆದ, ಇನ್ನೊಬ್ಬ ತಮ್ಮ ಎಂ ಬಿ ಎ ಪದವಿಯನ್ನು ಮುಗಿಸಿ ಆತನಾದರೂ ನೌಕರಿ ಮಾಡಬೇಕು ಅಂತ ನಮ್ಮಮ್ಮನ ಇಚ್ಛೆ ಇತ್ತು, ಆಗಲಿಲ್ಲ. ಬದಲಿಗೆ ಅವರು ಹೆಂಡತಿ ಸೊಸಿಯಾಗಿ ಬಂದವಳು, ಗುಲ್ಬರ್ಗದ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕಿಯಾಗಿ ಈಗ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಸಪ್ಪನವರ ಒಂದು ಸಂಕಲ್ಪ, ಮಕ್ಕಳು ನೌಕರಿ ಮಾಡಲಿಲ್ಲಂದರೂ ಸೊಸಿಯಾದರೂ ಮಾಡಿದಳು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಕೊಡ್ತೇನೆ. ನವಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಕಲಬುರಗಿಯ ವತಿಯಿಂದ ಇಂದು ಕಲಬುರಗಿ ನಗರದ ಮಹಾನಗರ ಪಾಲಿಕೆಯ ಕಟ್ಟಡದ ಪಕ್ಕದಲ್ಲಿ ಇರುವ ಉದ್ಯಾನವನದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನವ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಕಲಬುರಗಿಯ ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವು ದಿನಾಂಕ 1 ಮೇ 2024 ಕಲಬುರಗಿ ನಗರದ ಮಹಾನಗರ ಪಾಲಿಕೆಯ ಕಚೇರಿಯ ಕಟ್ಟಡದ ಪಕ್ಕದ ಉದ್ಯಾನವನದಲ್ಲಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ 371 ಕಲಂನ ಹಿರಿಯ ಹೋರಾಟಗಾರರು ಮತ್ತು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಲಕ್ಷ್ಮಣ ದಸ್ತಿ, ಜಯ ಕರ್ನಾಟಕ ಸಂಘಟನೆಯ ವಿಭಾಗೀಯ ಕಲ್ಯಾಣ ಕರ್ನಾಟಕದ ಉಸ್ತುವಾರಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಎಸ್ ಸಾರ್ವಾಡ್, ದಲಿತ ಸಂಘರ್ಷ ಸೇನೆ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರವೀಣ್ ದೊಡ್ಡಮನಿ, ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಕುಮಾರಿ ಮಾಲಾಕಣ್ಣಿ, ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಡ ಕಾರ್ಮಿಕರ ಸಂಘ ಶಹಾಪುರದ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರದೀಪ್ ಅಣಬಿ, ಸಿವಿಲ್ ಇಂಜಿನಿಯರ್ ಅನಿಲ್ ಕುಮಾರ್ ಗಂಗಾಣಿ, ಶ್ರೀಭವಾನಿ ಕನ್ಸ್ಟ್ರಕ್ಷನ್ಸ್ ಕಲಬುರಗಿಯ ಲಕ್ಷ್ಮೀಕಾಂತ್ ವಿ ಎ ಆಜಾದ್ಪುರ್, ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರಿಂಗ್ನ ಮನೀಶ್ ವೈಕೋಂಡ್ ಆಗಮಿಸಿದ್ದರು. ಅತಿಥಿಗಳಾಗಿ ನಾಗರಾಜ್ ಗುಂಡಗುರ್ತಿ, ಸಮಾಜ ಸೇವಕರಾದ ರಮೇಶ್ ವಾಡೇಕರ್, ಅಡ್ವೊಕೇಟ್ ಮೊಹಮ್ಮದ್ ಅಲ್ಲಾವುದ್ದೀನ್ ಸಾಗರ್, ಅಡ್ವೊಕೇಟ್ ರುಕ್ಮುದ್ದೀನ್, ಖ್ಯಾತ ಉದ್ದಿಮೆದಾರರಾದ ವಿಜಯಕುಮಾರ್ ಪಾಟೀಲ್, ನರ್ಸಿಂಗ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಸಾಹೇಬ್ಗೌಡ ಪಾಟೀಲ್ ನಾಗನಹಳ್ಳಿ ಆಗಮಿಸಿದ್ದರು. ಮೊದಲಿಗೆ ಧ್ವಜಾರೋಹಣವನ್ನ ನೆರವೇರಿಸಲಾಯಿತು. ನಂತರ ಜಗಜ್ಯೋತಿ ಬಸವೇಶ್ವರರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪನಮನದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ತದನಂತರ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆಯ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನವಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ಗೌರವ ಅಧ್ಯಕ್ಷರಾದ ರಾಜು ಜಮಾದಾರ್, ಅಧ್ಯಕ್ಷರಾದ ಭೀಮರಾಯ ಎಂ ಕಂದಳ್ಳಿ, ಉಪಾಧ್ಯಕ್ಷರುಗಳಾದ ಶಿವಕುಮಾರ್ ಎಸ್ ಬೆಳಗೇರಿ, ಮಹಂತೇಶ್ ಎಸ್ ದೊಡ್ಡಮನಿ, ಮುತ್ತಣ್ಣ ರಾಜಾಪುರ್, ಪ್ರಧಾನ ಕಾರ್ಯದರ್ಶಿಗಳಾದ ಮರೆಪ್ಪ ಹೆಚ್ ರೊಟನಡಗಿ, ಸಹ ಕಾರ್ಯದರ್ಶಿಗಳಾದ ಶರಣು ಎ ಬಳಿಚಕ್ರ, ಜಂಟಿ ಕಾರ್ಯದರ್ಶಿಗಳಾದ ಭೀಮಾಶಂಕರ್ ಕಣ್ಣಿ, ಜಂಟಿ ಸಹ ಕಾರ್ಯದರ್ಶಿ ಮಲ್ಲು ಬುಳೆವಾಡ್, ಸಂಘಟನಾ ಕಾರ್ಯದರ್ಶಿ ಚಂದ್ರಕಾಂತ್ ತುಪ್ಪುದ್ಕರ್, ಖಜಾಂಚಿಗಳಾದ ದೇವೇಂದ್ರ ಎಸ್ ಉಳ್ಳಾಗಡ್ಡಿ, ಜಂಟಿ ಖಜಾಂಚಿಗಳಾದ ನರ್ಸಿಂಗ್ ಎಚ್ ಕರಣಿ ಹಾಗೂ ಪತ್ರಿಕಾ ಕಾರ್ಯದರ್ಶಿ ಬಾಬುರಾವ್ ದೇವರಮನಿ ಸೇರಿದಂತೆ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಭಾಗ್ಯಶ್ರೀ ವಿಜಯಕುಮಾರ್ ಮೋಚಿ, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಶ್ರುತಿ ಹೋಳ್ಕರ್, ಪಟ್ಟಣ ಸರ್ಕಲ್ನ ಅಧ್ಯಕ್ಷರಾದ ಬುದ್ದಪ್ಪ ಎನ್ ಪೋತೇಕರ್ ಸೇರಿದಂತೆ ಇತರೆ ಅನೇಕ ಜನ ಕಾರ್ಮಿಕರು ಉಪಸ್ಥಿತರಿದ್ದರು. ಆರ್ಜೆ ಮಂಜು ಹಿರೋಳಿ ಕಾರ್ಯಕ್ರಮ ನಿರೂಪಿಸಿದರು. ಅಣ್ಣ ಬಸವಣ್ಣವ್ರ ನೇತೃತ್ವದಲ್ಲಿ ಕಾರ್ಮಿಕ ವರ್ಗದವರು ಏನದಲ್ಲ ಅನುಭವ ಮಟ್ಟ ಕಟ್ಟಿದ್ರು. ಕೆಲಸ ಮಾಡಂತವರೇ ಇದ್ರಲ್ಲಿ ಕುಂತು ತಿಂಬಾರಿದ್ದಿಲ್ಲ ಯಾರು. ಬಸವಣ್ಣವ್ರ ನೇತೃತ್ವದಲ್ಲಿ ಅಲ್ಲಪ್ರಭು ಅಧ್ಯಕ್ಷರಿದ್ದರು ಅನುಭವ ಮಟ್ಟದ್ದು. ಅಲ್ಲೆಲ್ಲ ಕೆಲಸ ಮಾಡಂತವ್ರು ಕಾರ್ಮಿಕರು, ಹೊಲದಲ್ಲಿ ಕೆಲಸ ಮಾಡೋರು, ಏನಲ್ಲ ಬೀದಿಯಲ್ಲಿ ಕೆಲಸ ಮಾಡೋರು, ಬೇರೆ ಬೇರೆ ಕೆಲಸ ಮಾಡಂತ ವರ್ಗದವರು ಅಲ್ಲಿ ಬಂದಿರೋದಲ್ಲ ಅನುಭವದ ವಚನಗಳು ಹೇಳ್ತಾ ಇದ್ರು. ಅದಕ್ಕೆ ಅನುಭವ ಮಂಟಪ ಅಂತ ಹೇಳಿ 12ನೇ ಶತಮಾನದಲ್ಲಿ ನಾವು ಜಗತ್ತಿಗೆ ಪಾರ್ಲಿಮೆಂಟ್ ಕೊಟ್ಟಿದೀವಿ. ಜಗತ್ತಿಗೆ ಕಲ್ಯಾಣ ಕರ್ನಾಟಕದವ್ರು ಏನ್ ಕೊಟ್ಟಿದ್ದೀರೋ ಫಸ್ಟ್ ಪಾರ್ಲಿಮೆಂಟ್ ಕೊಟ್ಟವ್ರು ಯಾರಂದ್ರೆ ನಾವು. ಜಗತ್ತಿಗೆ ಭಾರತೀಯ ಶಾಸನ ಹಿಂದೂ ಲಾ ಕೊಟ್ಟವ್ರು ನಾವು. ಜಗತ್ತಿಗೆ ಖಾಜಾ ಬಂದಿರೋ ನೇತೃತ್ವದಲ್ಲಿ ಏನದಲ್ಲ ನಾವು ಸೂಫಿ ಸಾಹಿತ್ಯ ಕೊಟ್ಟವ್ರು ನಾವು. ಜಗತ್ತಿಗೆ ದಾಸ ಸಾಹಿತ್ಯ ಕೊಟ್ಟವ್ರು ನಾವು. ಜಗತ್ತಿಗೆ ವಚನ ಸಾಹಿತ್ಯ ಕೊಟ್ಟವ್ರು ನಾವು. ಜಗತ್ತಿಗೆ ಕನ್ನಡ ಗ್ರಂಥ ಕವಿರಾಜ್ ಮಾರ್ ಗ್ರಂಥ ಕೊಟ್ಟವ್ರು ನಾವು. ಅದಕ್ಕೆ ಇಂಥ ಒಂದು ಕಲ್ಯಾಣ ಕರ್ನಾಟಕ ವಿಭಾಗೀಯ ಕೇಂದ್ರದಲ್ಲಿ 1984 ಮೆಹಬೂಬ್ ಶಾಹಿ ಕಲಬುರ್ಗ ನಿಜಾಮನ್ ಕಾಲಕ ಮೆಹಬೂಬ್ ಶಾ ಮೀರ್ ಮೆಹಬೂಬ್ ಶಾ ಅಂತ ಹೇಳಿ ಮೆಹಬೂಬ್ ಅಲಿ ಖಾನ್ ಅವರ ಸಂದರ್ಭದಲ್ಲಿ MSKB ಸ್ಥಾಪನೆ ಆಯಿತು. ಗವರ್ಮೆಂಟ್ ಆಫ್ ಇಂಡಿಯಾ ಬಂದ ನಂತರ ಯಾವುದೇ ತರದಂತ ದೊಡ್ಡ ಮೀಲ್ ಇಲ್ಲ ಆಗಿಲ್ಲ. ಮೆಹಬೂಬ್ ಅಲಿ ಖಾನ್ ಅವರು 4,000 ಕೆಲಸ ಮಾಡಂತ MSKB ಸ್ಥಾಪನೆ ಮಾಡಿದ್ರು. MSKB ಅಂದ್ರೆ ಕಲಬುರಗಿ, ಕಲಬುರಗಿ ಅಂದ್ರೆ MSKB. MSKB ದಾಗ ಯಾರು ಕೆಲಸ ಮಾಡ್ತಾರ ಅವ್ರ ಲೀಡರ್ ಆಗ್ತಾರ, ಅವರೇ MLA ಆಗ್ತಾರೆ. ಇವತ್ತಿನ ದಿವಸ ಗಂಗಾಧರ ನಮೋಶಿ MLA ಆದ್ರು,
ಇವತ್ತಿನ ದಿವಸ ನಮ್ಮ ರಾಷ್ಟ್ರ ನಾಯಕರಾದಂತ ಮಲ್ಲಿಕಾರ್ಜುನ್ ಖರ್ಗೆಯವರು ಸಹ MSKMEಲ್ ಲೀಡರ್ ಇದ್ರು, ಒಂದ್ ಯೂನಿಯನ್ ಲೀಡರ್ ಇದ್ರು. ಅದೇ ರೀತಿ SK ಕಾಂತವ್ರು ಲೀಡರ್ ಇದ್ರು. ಬಹಳಷ್ಟು ಜನ MSKMEಲ್ ಕೆಲಸ ಮಾಡುವಂತವ್ರು, ಕೆಲಸ ಮಾಡುವಂತ ಲೀಡರ್ಗಳು ಇವತ್ತಿನ ದಿವಸ ನಮ್ಮ ಗುಲ್ಬರ್ಗಾದೇನದಲ್ಲ ಜನಪ್ರತಿನಿಧಿಯಾಗಿ, ರಾಜ್ಯ ನಾಯಕರಾಗಿ, ರಾಷ್ಟ್ರ ನಾಯಕರಾಗಿ. ಈ ಸಂದರ್ಭದಲ್ಲಿ ನಾ ಯಾಕೆ ಹೇಳ್ಬೇಕಿನ ಅಂದ್ರೆ, ಕಾರ್ಮಿಕರ ಹಕ್ಕಿನ ದಿನ ಪ್ರತಿಪಾದನೆ ಮಾಡುವುದೇ ಮೇ ಡೇ. ಕಾರ್ಮಿಕರದ ಒಂದು ನಮ್ಮ ಹಕ್ಕಿನದಲ್ಲ ಪ್ರತಿಪಾದನೆ ಮಾಡದೇ ಮೇ ಡೇ. ಇವತ್ತು ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ದೊಡ್ಡ ಇಲಾಖೆ ಕಾರ್ಮಿಕ ಇಲಾಖೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ. ನಾವು ಪ್ರತಿಯೊಬ್ಬರು ಮನೆ ಕಟ್ಟಬೇಕಾದ್ರೆ ಬಡ ಇರ್ಲಿ ಶ್ರೀಮಂತ ಇರ್ಲಿ, ನಾವೇನಪ್ಪ ಅಂದ್ರೆ ಟ್ಯಾಕ್ಸ್ ಕೊಡ್ತೀವಿ. ಆ ಟ್ಯಾಕ್ಸ್ ಯಾಕೆ ಕೊಡ್ತೀವಿ? ನಮ್ಮ ಕಾರ್ಮಿಕರ ಕಲ್ಯಾಣ ಆಗ್ಲಿ. ಕಾರ್ಮಿಕರಿಗೆ ಹುಟ್ಟರ್ನು ಏನದಲ್ಲ ಸವಲತ್ತು ಅದ, ಕಾರ್ಮಿಕರು ಶಾಲೆ ಕಲ್ತರ ಸವಲತ್ತು ಅದ, ಕಾರ್ಮಿಕರಿಗೆ ಲಗ್ನಕ್ಕೂ ಸವಲತ್ತು ಅದ, ಕಾರ್ಮಿಕರ ಅನಾರೋಗ್ಯದ ಸವಲತ್ತು ಅದ, ಕಾರ್ಮಿಕರು ಏನಪ್ಪಾ ಅಂದ್ರ ಅವ್ರು ಯಾವುದೇ ಅಪಘಾತ ಆದ್ರೂ ಸವಲತ್ತು ಅದ, ಕಾರ್ಮಿಕರಿಗೆ ಏನದಲ್ಲ ಅವರು ಜೀವನ ಮರಣದಲ್ಲಿದ್ದಾಗ ಚಿಕಿತ್ಸೆಗೂ ಸವಲತ್ತು ಅದ, ಕಾರ್ಮಿಕರು ಏನಪ್ಪಾ ಸತ್ತಾಗೂ ಅವ್ರಿಗೆ ಸವಲತ್ತು ಅದ. ಇಷ್ಟು ಸವಲತ್ತುಗಳು ಇದ್ದಾಗೂ ಪ್ರತಿ ವರ್ಷ ಸಾವಿರಾರು ಕೋಟಿ ದುಡ್ಡು ಮಾರ್ಚ್ ಅಂದ್ರೆ ವಾಪಸ್ ಹೋಗ್ತು ಅಂದ್ರೆ ಬಹಳ ದುಃಖದ ವಿಷಯ ಅದ. ಅದಕ್ಕೆ ಎಲ್ಲಾ ಕಾರ್ಮಿಕ ಬಂದು ಬಿಟ್ಟರೆ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ಕಾರ್ಮಿಕ ಸಂಘಟನೆಗಳು ಹುಟ್ಟಿ ತಮ್ಮದೇ ಆದಂತ ಕೀರ್ತಿ ಶ್ರೀಮಂತ ಇದರಿಂದ ಮೆರೆದಿವೆ. ಗಂಗಾಧರ್ ನಮೋಶಿ ಅವರ ನೇತೃತ್ವದಲ್ಲಿರ್ಬಹುದು, SK ಕಾಂತವ್ರ ನೇತೃತ್ವದಲ್ಲಿರ್ಬಹುದು, ಈಗಿದ್ದಂತ ನಮ್ಮ ASCC ಅಧ್ಯಕ್ಷರಾದಂತ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಯವರ ನೇತೃತ್ವದಲ್ಲಿ ಇರ್ಬಹುದು, ಬಹಳಷ್ಟು ಕಾರ್ಮಿಕ ಸಂಘಟನೆಗಳು ತಮ್ಮದೇ ಆದಂತ ಶ್ರೀಮಂತ ಇತಿಹಾಸದಿಂದ ಮೆರೆದಂತ ಸಂಘಟನೆಗಳು ಆಗ ಹೋಗಿದ್ದವ. ಲಕ್ಷ್ಮಣ್ ಬಸ್ತಿ ಅನ್ನೋರು ವಿವರವಾಗಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ನಾನು ಕೇವಲ ಒಂದು ವಾದ ಅಥವಾ ಮೂರು ವಿಚಾರಗಳನ್ನು ವ್ಯಕ್ತಪಡಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಈಗಾಗಲೇ ನಾನು ನೋಡಬೇಕಾದ್ರೆ ಸುಮಾರು 20 ವರ್ಷಗಳ ಹಿಂದೆ ನಮ್ಮ ಶ್ಯಾಮರಾವ್ ಗುಪ್ತನವರ ಇದ್ದಾಗ ಈ ರೀತಿಯಾದಂತ ಒಗ್ಗಟ್ಟು, ಈ ರೀತಿಯಾದಂತ ವಾತಾವರಣ ಇತ್ತು. ಅದರ ನಂತರ ಗ್ಯಾಪ್ ಆದ್ಮೇಲೆ, ಯಾಕಂತ ಅಂದ್ರೆ ಸುಮಾರು ವರ್ಷಗಳ ನಂತರ ಗ್ಯಾಪ್ ಆದ ನಂತರ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭೀಮರಾಯ್ ಅವರು ಈ ಸಮಿತಿ ಕಟ್ಟಿ ಎಲ್ಲ ಪದಾಧಿಕಾರಿಗಳ ಒಂದು ಒಮ್ಮತದಿಂದ ಎಲ್ಲರ ಒಂದು ವಿಚಾರ ಬಂದಿದೆ. ಈ ಸಮಿತಿ ಕಟ್ಟಿದ ನಂತರ ಇಷ್ಟೊಂದು ಪ್ರಮಾಣದಲ್ಲಿ ಎಲ್ಲರನ್ನು ಕೂಡ ಒಗ್ಗೂಡಿಸತಕ್ಕಂತ ಕೆಲಸವನ್ನ ಈ ಸಮಿತಿ ಮಾಡ್ತಾ ಇದೆ. ಬಹಳ ಸಂತೋಷದ ವಿಷಯ. 20 ವರ್ಷಗಳ ನಂತರ ಇದು ಯಾಕೆ ಏನಪ್ಪ ಅಂತ ಅಂತಂದ್ರೆ, ಈ ಒಂದು ಕೆಲಸದಲ್ಲಿ ನನಗೂ ಕೂಡ ಅನುಭವ ಇದೆ. ಕಾಂಗ್ರೆಸ್ ಪಕ್ಷದ ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ ಅವರು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅವರೊಂದಿಗೆ ಶ್ಯಾಮ್ ನಾಟಿಕರ್ ಉಪಸ್ಥಿತರಿದ್ದರು. ಒಂದು ಹಂತದ ಚುನಾವಣೆ ಮುಗಿದಿದೆ ಕರ್ನಾಟಕದಲ್ಲಿ. ಈ ಭಾಗದ 2ನೇ ಹಂತದ ಚುನಾವಣೆ May 7 ನಡೆಯಲಿದೆ. ಅದಕ್ಕಾಗಿ ನಾನು ರಾಜ್ಯಸಭೆಯ ಸದಸ್ಯನಾಗಿದ್ದಾಗ 6 ವರ್ಷಗಳ ಕಾಲ ಅನೇಕ ವಿಚಾರಗಳನ್ನು ಕುರಿತು ಮಾತನಾಡಿದ್ದೇನೆ ಮತ್ತು ಜನರ ಸಮಸ್ಯೆಗಳನ್ನು ಎತ್ತಿ ಹಿಡಿದು ಮಾತನಾಡಿದ್ದೇನೆ. ಮೋದಿಯವರ ಸರ್ಕಾರ, BJP ಸರ್ಕಾರ ಕಳೆದ 10 ವರ್ಷಗಳಲ್ಲಿ ದಲಿತ ಸಮುದಾಯದ, ಹಿಂದುಳಿದ ವರ್ಗಗಳ ಪರವಾಗಿ ಯಾವುದೇ ಒಂದು ಕಾನೂನನ್ನು ಜಾರಿಗೊಳಿಸಿಲ್ಲ. ನನ್ನ ಅನುಭವಕ್ಕೆ ಬಂದಿರುವ ಮಾತು, ಅವರಿಗಿದ್ದಂಥ ಕೆಲವು ಸವಲತ್ತುಗಳನ್ನು ತಡೆಹಿಡಿಯುವ ಅಥವಾ ಅದನ್ನು ಕ್ರಮಬದ್ಧಗೊಳಿಸುತ್ತೇವೆ ಅನ್ನೋ ಹೆಸರಿನಲ್ಲಿ ನಿಲ್ಲಿಸುವ ಕೆಲಸವನ್ನು ಮಾಡಿದ್ದಾರೆ. ಉದಾಹರಣೆಗೆ, ಸ್ಕಾಲರ್ಶಿಪ್ಪನ್ನು ಈ ಸಮುದಾಯದ ಮಕ್ಕಳಿಗೆ ನಿಲ್ಲಿಸಿರೋದು ತಮ್ಮ ಕಣ್ಮುಂದೆ ಇದೆ. ಇಂಥ ಸರ್ಕಾರ ಅಲ್ಪಸಂಖ್ಯಾತರನ್ನು ಶತ್ರುಗಳಂತೆ ಕೂಡ ಕಾಣ್ತಾ ಇದೆ. ತಾವೆಲ್ಲ ಗಮನಿಸಿದ್ದೀರಿ, ನಾನು ಹೆಚ್ಚು ಅದರ ಬಗ್ಗೆ ವಿವರವಾಗಿ ಹೇಳುವ ಅಗತ್ಯ ಇಲ್ಲ. ಆದರೂ ಇವತ್ತು ನಮ್ಮೆಲ್ಲರ ಮುಂದೆ ಕಾಂಗ್ರೆಸ್ಸಿನ ಪ್ರಣಾಳಿಕೆ ಇದೆ, BJP ಪಕ್ಷ ಕೂಡ ತನ್ನ ಪ್ರಣಾಳಿಕೆಯನ್ನು ಜನರ ಮುಂದೆ ಇಟ್ಟಿದೆ. ಆದರೆ ಎಲ್ಲೂ ಕೂಡ ಪ್ರಣಾಳಿಕೆಯಲ್ಲಿರುವ ಅಂಶಗಳನ್ನು ಇಟ್ಟುಕೊಂಡು ಯಾವ ರಾಜಕೀಯ ಪಕ್ಷಗಳು ಚರ್ಚೆಯನ್ನು ಮಾಡ್ತಾ ಇಲ್ಲ. ಬದಲಿಗೆ ರಾಜಕೀಯ ಪಕ್ಷಗಳು
ಯಾವುದು ಸಮಸ್ಯೆ ಅಲ್ವೋ ಆ ಸಮಸ್ಯೆಯನ್ನು ಕುರಿತು ಪ್ರತಿಕ್ರಿಯೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಾವೆಲ್ಲರೂ ಅತ್ಯಂತ ಗಂಭೀರವಾಗಿ ಸ್ವೀಕರಿಸಬೇಕಾದಂಥ ವಿಚಾರ. ನಾನು ತಮ್ಮ ಮೂಲಕ ಕೇಳ್ಕೊಳ್ಳೋದೇನು ಅಂದರೆ, ರಾಜಕೀಯ ಪಕ್ಷಗಳು ಪ್ರಕಟ ಮಾಡುವ ಪ್ರಣಾಳಿಕೆಗಳು ಎಷ್ಟರ ಮಟ್ಟಿಗೆ ಜಾರಿಯಾಗಿದೆ ಅನ್ನುವ ಚರ್ಚೆ ಆಗಬೇಕು. ಮುಂದೆ 5 ವರ್ಷಗಳ ಕಾಲ ಏನನ್ನು ಜಾರಿಗೊಳಿಸ್ತೇವೆ ಅನ್ನುವ ಚರ್ಚೆಯನ್ನು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಮಾಡಬೇಕು. ಇದು ಬಹಳ ಅಗತ್ಯವಾಗಿರುವ ಸಂಗತಿ ಅಂತ ನಾನು ಅಂದುಕೊಂಡಿದ್ದೇನೆ. ಇನ್ನು ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಬಹುತೇಕ ಸಂಗತಿಗಳನ್ನು ನಾವೇನು ಘೋಷಣೆ ಮಾಡಿದ್ದೇವೆ, ಬಿಜೆಪಿ ಪಕ್ಷ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಈ ಘೋಷಣೆಗಳು ಕಾರ್ಯ ಸಾಧುವಾದುವಲ್ಲ ಅನ್ನುವ ದೂರನ್ನು ಚುನಾವಣಾ ಆಯೋಗಕ್ಕೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಕಾಂಗ್ರೆಸ್ಸು ಸರ್ಕಾರ ಕರ್ನಾಟಕದಲ್ಲಿ ಏನು ಆರಂಭ ಮಾಡಿತು ಗ್ಯಾರಂಟಿಗಳನ್ನು, 5 ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಇದಕ್ಕಿಂತಲೂ ಹೆಚ್ಚಿನ ಘೋಷಣೆಗಳನ್ನು ಮಾಡಿ ಹೆಚ್ಚು ಆರ್ಥಿಕ ಶಕ್ತಿ ವ್ಯಯ ಆಗುವಂತೆ ಮಾಡಿದ್ದಾರೆ. ಇದರಿಂದ ದೇಶದ ಖಜಾನೆಯೇ ಬರಿದಾಗ್ತದೆ ಅಂತೇನು ಬಿಜೆಪಿ ಆರೋಪ ಮಾಡ್ತಿದೆ. ಈ ಆರೋಪ ಸುಳ್ಳು ಮತ್ತು ಈ ಘೋಷಣೆಗಳನ್ನು ನಾವು ಜಾರಿಗೊಳಿಸೋದು ಖಂಡಿತ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆದರೆ ಮೋದಿಯವರು ತಮ್ಮೆಲ್ಲ ಭಾಷಣಗಳಲ್ಲಿ ಅಲ್ಪಸಂಖ್ಯಾತರನ್ನೇ ಗುರಿಯಾಗಿಸಿಕೊಂಡು ಮಾತನಾಡ್ತಾ ಇದ್ದಾರೆ ಮತ್ತು ಅಲ್ಪಸಂಖ್ಯಾತರ ಕುರಿತ ಚರ್ಚೆ ಮಾಡುವ ಮೂಲಕ ಬಹುಸಂಖ್ಯಾತರನ್ನು ಒಗ್ಗೂಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ಹಡಪದ ಕ್ಷೌರಿಕ ನಗರ ಘಟಕದ ವತಿಯಿಂದ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಮೀಸಲು ಮತಕ್ಷೇತ್ರದ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಮನಿ ಅವರಿಗೆ ಸಂಪೂರ್ಣ ಬೆಂಬಲ ನೀಡಲಾಗುವುದು ಎಂದು ಇಂದು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಲಾಯಿತು. ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿಯಾದ ರಾಧಾಕೃಷ್ಣ ದೊಡ್ಮನಿ ಅವರನ್ನು ನಗರ ಹಡಪದ ಸಮಾಜದ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೇವೆ. ಹಾಗೂ ವಿಶೇಷವಾಗಿ ನಮ್ಮ ಹಡಪದ ಸಮಾಜದ ಹೆಚ್ಚು ಜನಸಂಖ್ಯೆ ಉಳ್ಳ ಕಾಲೋನಿಗಳಾದ ಶಿವಶಕ್ತಿ ನಗರ, ನೆಹರು ನಗರ, ಭವಾನಿ ನಗರ, ರಾಮನಗರ, ಚನ್ನವೀರ ನಗರ, ಆಶ್ರಯ ಕಾಲೋನಿ, ಶಹಾಬಜಾರ್, ಮಹಾದೇವ ನಗರ, ಸುವರ್ಣ ನಗರ, ಒಕ್ಕಲಗೇರ, ಕಾಕಡೆ ಚೌಕ್, ಭವಾನಿ ನಗರ, ಕಪ್ನೂರ್ಗಳಲ್ಲಿ ಹೆಚ್ಚು ಮತ ಬಾಂಧವರಿದ್ದು ಎಲ್ಲಾ ನಮ್ಮ ಹಡಪದ ಸಮಾಜದ ಬಾಂಧವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸುತ್ತೇವೆ ಎಂದು ಅಖಿಲ ಕರ್ನಾಟಕ ಹಡಪದ ಕ್ಷೌರಿಕ ನಗರ ಘಟಕ ಕಲಬುರಗಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಹಡಪದ ಸಾವಳಗಿಯವರು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶಿವಶರಣಪ್ಪ ಯಳವಂತಿಗಿ, ನಗರ ಉಪಾಧ್ಯಕ್ಷರಾದ ಜಗದೀಶ್ ಹಡಪದ್ ಅಂಕಲಗಿ, ಮುಖಂಡರಾದ ರಮೇಶ್ ನೀಲೂರ್, ಚಂದ್ರಶೇಖರ್ ತೊನಸನಹಳ್ಳಿ, ಆನಂದ್ ಅವರಾದ್, ರಮೇಶ್ ಕರಹರಿ, ಶಿವಾನಂದ ಬಬಲಾದ್, ಶ್ರೀಶೈಲ್ ಯಳಸಂಗಿ, ಶಂಕರ ಹರವಾಳ್, ಶೇಖರ್ ಸಂಗೊಳಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಎಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಹಿಂದುಳಿದ ನಾಯಕರು, ದೀನದಲಿತರ, ಶೋಷಿತರು, ಬಡವರ ಬಂಧು, ಅಭಿವೃದ್ಧಿ ಹರಿಕಾರರು ಹಾಗೂ ನಮ್ಮ ನೆಚ್ಚಿನ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಸರ್ಕಾರಿಯ ಕಾರ್ಯಕ್ರಮ ಎಂದು ಘೋಷಣೆ ಮಾಡುವುದಲ್ಲದೆ ಅವರ ಹಲವು ಕಾರ್ಯವೈಖರ್ಯ ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕರೇ ಆದ ಖನಿಜಿ ಪಾತಿಮ್ಮ ಮೇಡಮ್ ಅವರ ಏನು ನಮ್ಮ ಹಡಪ ಸಮಾಜದ ಮತ್ತು ಉತ್ತರ ಅಲಿ ದಕ್ಷಿಣ ಅಲಿ ಅವರು ಒಂದು ಮಾಡಿದ ವೈಖರ್ಯ ಕೆಲಸಗಳನ್ನು ಒಂದು ಮೆಚ್ಚಿ ಇವತ್ತು ಸೋಷಲ್ ವರ್ಕ್ ಅಂತಂದರೆ ನಮ್ಮ ಸಮಾಜದವ್ರಿಗೆ ಏನೇ ಒಂದು ಮೂಲಭೂತ ಸೌಕರ್ಯದಿಂದ ವಂಚಿತ ಆದಂಥ ಹಡಪ ಸಮಾಜದವ್ರಿಗೆ ಇವತ್ತು ರೋಡ, ನಾಲಿ, ನೀರಿನ ಸೌಕರ್ಯ ಮತ್ತು ಆಶ್ರಯ ಕಾಲನಿಯಲ್ಲಿ ಮನೆಗಳು ಕೊಟ್ಟಂಥ ಮನೆಗಳು ಇಂಥವೆಲ್ಲ ಶಿವಶಕ್ತಿ ನಗರದಲ್ಲಿ ರೋಡ್ ಇದ್ದಿಲ್ಲ ಮತ್ತೆಂದ ಆಶ್ರಯ ಕಾಲನಿಯಲ್ಲಿ ಮತ್ತು ಕಪ್ನೂರ ಮತ್ತು ರಾಮನಗರ ಬಡಾವಣೆಯಲ್ಲಿ ಕೋಟ್ಯಾನುಗಟ್ಟಲೆ ಕೆಲಸಗಳು ತಂದು ನಮ್ಮ ಹಿಂದುಳಿದಂಥ ಹಡಪ ಸಮಾಜಕ್ಕೆ ಒಂದು ಮುಂಚೂಣಿಯಲ್ಲಿ ತಂದು ನಿಂದಿಸ್ತಕ್ಕಂಥ ಖನಿಜ ಪಾತಿಮ ಆಗಿರ್ಬೋದು ಮತ್ತೆಂದ ನಮ್ಮ ಇವರು ಅಲ್ಲಂಪ್ರಭು ಪಾಟೀಲ್ ಅವರಾಗಿರ್ಬೋದು ನಮಗೆ ಬಹಳ ಒಂದು ಸಣ್ಣ ಸಮಾಜಕ್ಕೆ ಒಂದು ಸೌಲಭ್ಯ ಒದಗಿಸಿಕೊಟ್ಟಾರ. ಅದಕ್ಕಿಂತ ಹಡಪ ಸಮಾಜದವರು ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನಗರ ವತಿಯಲ್ಲಿಂದ ಒಂದು ದಕ್ಷಿಣ ಮತ್ತು ಉತ್ತರ ಮತಕ್ಷೇತ್ರದ ಎಲ್ಲ ಒಂದು ನಮ್ಮ ಹಡಪ ಸಮಾಜದಿಂದ ಬೆಂಬಲ ವ್ಯಕ್ತಪಡಿಸ್ತೇವೆ ಎಂದು ತಿಳಿಸುತ್ತೇವೆ. ಮೇ 2ರಂದು ಕಲಬುರಗಿ ನಗರದ ಔಷಧ ಭವನದಲ್ಲಿ ಭಾರತೀಯ ಜನತಾ ಪಕ್ಷದ ಬೆಂಬಲಿತರ ಚಿಂತನ ಮಂಥನ ಸಮಾವೇಶ ಜರುಗಲಿದೆ.
ಜಂಗಮ ಜ್ಯೋತಿ ಕ್ಷೇಮಾಭಿವೃದ್ಧಿ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ದಿನಾಂಕ 2 ಮೇ 2024 ಸಾಯಂಕಾಲ 5 ಗಂಟೆಗೆ ಕಲಬುರಗಿ ನಗರದ ಔಷಧ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತರ ಚಿಂತನ ಮಂಥನ ಸಮಾವೇಶವನ್ನ ಆಯೋಜಿಸಲಾಗಿದೆ. ಜಂಗಮ ಸಮಾಜ ವರ್ತಮಾನದಲ್ಲಿ ಎದುರಿಸುತ್ತಿರುವ ಸಮಸ್ಯೆ ಮತ್ತು ಸವಾಲುಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹಾಗೂ ಈ ಸಮಾಜಕ್ಕೂ ಸಹ ಸೂಕ್ತವಾದ ರಾಜಕೀಯ ಸ್ಥಾನಮಾನದ ಪ್ರಾತಿನಿಧ್ಯವು ನೀಡುವುದು ಸೇರಿದಂತೆ ಅನೇಕ ವಿಚಾರಗಳನ್ನು ಚಿಂತನ ಮಂಥನ ಸಮಾವೇಶದಲ್ಲಿ ಚರ್ಚಿಸಲಾಗುವುದು. ಜನಸಂಖ್ಯೆಗೆ ಅನುಗುಣವಾಗಿ ಜಂಗಮ ಸಮುದಾಯಕ್ಕೂ ರಾಜಕೀಯವಾಗಿ ಪ್ರಾತಿನಿಧ್ಯ ನೀಡುವುದು ಅತ್ಯಗತ್ಯವಾಗಿದ್ದು ಈ ದಿಸೆಯಲ್ಲಿ ಈ ಸಭೆಯಲ್ಲಿ ಮಹತ್ವದ ಚರ್ಚೆ ಮಾಡಲಾಗುವುದು ಎಂದು ಜಂಗಮ ಜ್ಯೋತಿ ಕ್ಷೇಮಾಭಿವೃದ್ಧಿ ಮತ್ತು ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾದ ಶಿವಸ್ವಾಮಿಯವರು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ವಿಶ್ವನಾಥ್ ಸಾಲಿಮಠ್, ನಾಗಲಿಂಗಯ್ಯ ಮಠಪತಿ, ಶಿವು ಹಿರೇಮಠ್, ಸಿದ್ದರಾಮಯ್ಯ ಪುರಾಣಿಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಸಾರ್ವತ್ರಿಕ ಚುನಾವಣೆ ಲೋಕಸಭೆ ಚುನಾವಣೆ ಅಂಗವಾಗಿ ನಮ್ಮ ಒಂದು ಜಂಗಮ ಜ್ಯೋತಿ ಕ್ಷೇಮಾಭಿವೃದ್ಧಿ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಚಿಂತನ ಮಂಥನ ಸಮಾವೇಶಕ್ಕೆ ಆಯೋಜಿಸಲಾಗಿದೆ. ಜಂಗಮ ಜ್ಯೋತಿ ಕ್ಷೇಮಾಭಿವೃದ್ಧಿ ಮತ್ತು ಟ್ರಸ್ಟಬಲ್ ಟ್ರಸ್ಟ್ ವತಿಯಿಂದ ನಾಳೆ ದಿನಾಂಕ 2/5/2024 ಸಾಯಂಕಾಲ 5 ಗಂಟೆಗೆ ನಗರದ ಔಷಧ ಭವನದಲ್ಲಿ GDA ಔಷಧ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಚಿಂತನ ಮಂಥನ ಸಮಾವೇಶ ಆಯೋಜಿಸಲಾಗಿದೆ. ವೀರಶೈವ ಲಿಂಗ ಪರಂಪರೆಯ ಗುರುಸ್ಥಾನದಲ್ಲಿರುವ ಜಂಗಮ ಸಮಾಜವು ಎಲ್ಲ ಸಮುದಾಯಗಳ ಹಿತವನ್ನೇ ಬಯಸುವಂಥದ್ದು. ಸಂಸ್ಕೃತಿಯಲ್ಲಿ ಸಂಸಾರ ಸಂರಕ್ಷಣೆ ಮಾಡಿಕೊಂಡು ಸರ್ವರಿಗೂ ನನ್ನವರೆಂದು ಪ್ರೀತಿಸುವ ಗೌರವಿಸುವ ಗುಣ ಹೊಂದಿರುತ್ತದೆ. ಆದರೆ ಪರಂಪರೆ ಮತ್ತು ಸಂಸ್ಕೃತಿ ಅತಿ ಎತ್ತರದ ಸ್ಥಾನದಲ್ಲಿರುವ ಈ ಸಮುದಾಯ ಸಾಂಸ್ಕೃತಿಕ ಆರ್ಥಿಕವಾಗಿ ರಾಜಕೀಯವಾಗಿ ನಿರೀಕ್ಷಿತ ಮಟ್ಟದಲ್ಲಿ ಪ್ರಗತಿ ಆಗದೆ ಇರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಇದೀಗೂ ಗ್ರಾಮೀಣ ಭಾಗದಲ್ಲಿ ಪುರೋಹಿತವನ್ನೇ ನಂಬಿಕೊಂಡು ಸಾವಿರಾರು ಜನ ಬದುಕುತ್ತಿದ್ದಾರೆ. ಮಠ ಮಂದಿರಗಳಲ್ಲಿ ಪೂಜೆ ಮಾಡಿಕೊಂಡು ಜೀವನ ಮಾಡುತ್ತಿರುವುದು ಸಮುದಾಯ ಅತ್ಯಂತ ಕಡು ಬಡತನದಿರುವ ಆರ್ಥಿಕವಾಗಿ ಸುದೃಢತೆ ಇರದೇ ಇರುವುದರಿಂದ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಿಂದ ವಂಚಿತರಾಗಿರುವುದು ಇದಿಗೂ ನಾವು ಕಾಣಬಹುದು. ಈ ದಿಸೆಯಲ್ಲಿ ಜಂಗಮ ಸಮಾಜದ ವರ್ತಮಾನದಲ್ಲಿ ಎದುರಿಸುತ್ತಿರುವ ಸಮಸ್ಯೆ ಮತ್ತು ಸವಾಲುಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹಾಗೂ ಈ ಸಮಾಜಕ್ಕೆ ಸಹ ಸೂಕ್ಷ್ಮವಾದ ರಾಜಕೀಯ ಸ್ಥಾನಮಾನ ಪ್ರಾತಿನಿಧ್ಯವು ನೀಡುವುದು ಸೇರಿದಂತೆ ಅನೇಕ ವಿಚಾರಗಳನ್ನು ಚಿಂತನೆ ಮಂಥನ ಸಮಾವೇಶದಲ್ಲಿ ಚರ್ಚಿಸಲಾಗುವುದು. ಜನಸಂಖ್ಯೆ ಗುಣವಾಗಿ ಜಂಗಮ ಸಮುದಾಯಕ್ಕೂ ರಾಜಕೀಯವಾಗಿ ಪ್ರಾತಿನಿಧ್ಯ ನೀಡುವುದು ಹಾಗೂ ಅಗತ್ಯವಾಗಿದ್ದು ಈ ದಿಸೆಯಲ್ಲಿ ಈ ಸಭೆಯನ್ನು ಮಹತ್ವವಾಗಿ ಚರ್ಚಿಸಲಾಗುವುದು ಮತ್ತು ನಮ್ಮ ಏನು ಕಡಬಡುವ ಜಂಗಮ ಸಮಾಜವನ್ನು ನೋಡಿರ್ಬೋದು ಅತಿ ಎತ್ತರದಲ್ಲಿ. ಯಾಕಂದರೆ ನಾವು ಹರೋಬ್ಬರ ಮನೆಗೆ ಹೋಗಿ ಭಿಕ್ಷೆ ಬೇಡಿ ಸಮಾಜವನ್ನು ನಡೆಸುವಂಥ ನಮ್ಮ ಒಂದು ಪರಂಪರೆ ಇದೆ. ಭಾಳಷ್ಟು ಜನ ಬಡವರಿದ್ದಾರೆ, ಈ ಪರಂಪರೆಯನ್ನು ಮುಂದುವರೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಈ ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿತವಾಗಿ ನಮ್ಮ ಸಮಾಜ ವತಿಗೆ ನಮ್ಮ ಒಂದು ಜಂಗಮ ಜ್ಯೋತಿ ಕ್ಷೇಮಾಭಿವೃದ್ಧಿ ಮತ್ತು ಟ್ರಸ್ಟ್ಬಲ ವತಿಯಿಂದ ಅವರಿಗೆ ಬೆಂಬಲವನ್ನು ಕೊಡುತ್ತೇವೆ ಅಂತ ನಾವು ಒಂದು ಈ ಒಂದು ಸಂದರ್ಭದಲ್ಲಿ ಹೇಳಿ ಈ ಒಂದು ನಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಪ್ರಧಾನ ಕಾರ್ಯದರ್ಶಿ ರಾಚೋಟಯ್ಯ ಹಿರೇಮಠ್ ಅವರು ಮತ್ತು ವಿಶ್ವನಾಥ್ ಸಾಲಿಮಠ್ ಅವರು ಮತ್ತು ನಮ್ಮ ಹಿರಿಯರು ಮತ್ತು ನಮ್ಮ ಯಾವಾಗಲೂ ನಮ್ಮ ಇದಿರುವಂಥ ಹಿರಿಯರು ಮತ್ತು ಆದಂಥ ಸಿದ್ದರಾಮಯ್ಯ ಪುರಾಣಿಕ್ ಸರ್ ಅವರು ಮತ್ತು ನಮ್ಮ ಆದ್ಮೇಲಾದಂಥ ನಾಗಲಿಂಗಯ್ಯ ಮಠಪತಿಯವರು ಮತ್ತು ನಮ್ಮ ಶಿವ ಹಿರೇಮಠ್ ಅವರು, NS ಹಿರೇಮಠ್ ಅವರು, ಹೀಗೆ ಅನೇಕ ಯಾಕಂದ್ರೆ ಭಾಳಷ್ಟು ದಿನ ನಾವು ಒಂದು ಅಭಿವೃದ್ಧಿ ಹೊಂದಿದ್ದೇವೆ, ಒಂದು ಟ್ರಸ್ಟಲ್ಲಿ ಇದ್ದಿದ್ದೆವು. ಆದ ಕಾರಣ ತಮ್ಮ ಒಂದು ಈ ಒಂದು ಬೆಂಬಲಿತವಾಗಿ ನಮ್ಮ ಒಂದು ಈ ಒಂದು ಚಿಂತನ ಮಂಥನಕ್ಕೆ ತಮಗೂ ಈ ಒಂದು ನಾಳೆ ಬರುವಂಥ 5 ಗಂಟೆಗೆ ತಮಗೂ ಒಂದು ಸ್ವಾಗತವಾಗಿ ಬರಬೇಕಂತ ತಮ್ಮಲ್ಲಿ ಒಂದು ಕೇಳಿಕೊಂಡು. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ನಿಮ್ಮ ನೆಚ್ಚಿನ ಸುದ್ದಿ ಸಮಯವನ್ನು ಡೆನ್ ಸೆಟ್ಆಫ್ ಬಾಕ್ಸ್ನ ಚಾನೆಲ್ ಸಂಖ್ಯೆ 746ರಲ್ಲಿ ಪ್ರತಿದಿನ ರಾತ್ರಿ 9 ಗಂಟೆಗೆ, ಮರುಪ್ರಸಾರ ರಾತ್ರಿ 10 ಗಂಟೆಗೆ ಮತ್ತು ಮರುದಿನ ಬೆಳಿಗ್ಗೆ 8 ಗಂಟೆ ಮತ್ತು 9 ಗಂಟೆಗೆ ವೀಕ್ಷಿಸಬಹುದು. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ.
ಜಯಲಕ್ಷ್ಮಿ ಜ್ಯುವೆಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ.